ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಶಾಸ್ತ್ರಗಳೇ, ದ್ವಾದಶ ರಾಶಿಗಳಲ್ಲಿ ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ? ತುಲಾರಾಶಿಯವರಿಗೆ ದಿವಸ ಲಾಭ ಸಮೃದ್ಧವಾಗಿದೆ. ವೃತ್ತಿಯಲ್ಲಿ ಲಾಭ, ಬಡ್ತಿ ಸಿಗ್ತಕ್ಕಂಥದ್ದು, ಅಥವಾ ಹೊಸ ಕೆಲಸ ಪ್ರಯತ್ನ ಪಡ್ತಾ ಇದ್ದರೆ ಆ ಕೆಲಸ ನಿಮಗೆ ಆಗ್ಬಿಡ್ತಕ್ಕಂಥದ್ದು, ಕೆಲ ಅವಕಾಶ ಸಿಗ್ತಕ್ಕಂಥದ್ದು. ಆಸ್ಪದ ಸ್ಥಾನ, ಕರ್ಮಸ್ಥಾನ, ಆಸ್ಪದದ ಅಧಿಪತಿ ಲಾಭದಲ್ಲಿದ್ದಾಗ ಹೊಸ ಅವಕಾಶ ಸಿಗುತ್ತೆ ಅಂತ ಚೆನ್ನಾಗಿದೆ. ರವಿಯ ದೃಷ್ಟಿ ಲಾಭಾಧಿಪತಿ ನೇರವಾಗಿ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡಿದ್ರೆ ಅದು ಉಚ್ಚ ಸ್ಥಾನದಲ್ಲಿದ್ದಂಥ ರವಿ ಸಮೃದ್ಧಿಯ ಲಾಭ. ಈ ದಿವಸ ಬಹಳ ಚೆನ್ನಾಗಿದೆ, ನೀವು ಕಂಗಾಲಾಗುವ ಅವಶ್ಯಕತೆ ಇಲ್ಲ. ತಂದೆ ಮಕ್ಕಳು ಸ್ವಲ್ಪ ವಿರೋಧ ಇರುತ್ತದೆ, ಇದರ ನಿವಾರಣೆಗೆ ಪಿತೃದೇವತೆಗಳ ಸ್ಮರಣೆ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಭಾಗ್ಯಾಧಿಪತಿ ಪಕ್ಷದ ಬಲದಿಂದಿದ್ದಾನೆ. ಹೀಗಾಗಿ ದೈವಾನುಕೂಲದಿಂದ ಕೆಲಸ ಕಾರ್ಯಗಳೆಲ್ಲ ಸುಲಭವಾಗಿ ಸಾಗುತ್ತೆ. ಪ್ರಧಾನವಾಗಿ ನೀರಿನ ಕೆಲಸಗಳು, ನೀರಿನ ಆಶ್ರಯದಲ್ಲಿರ್ತಕ್ಕಂಥ ಕೆಲಸಗಳು ತುಂಬ ಚೆನ್ನಾಗಾಗುತ್ತೆ. ಅಂದರೆ ಅದರ ಜೊತೆಗೆ ಹೋಟೆಲ್ ಇಂಡಸ್ಟ್ರಿ ಅಲ್ಲಿರ್ತಕ್ಕಂಥವ್ರಿಗೂ ತುಂಬ ಚೆನ್ನಾಗಿದೆ. ಈ ದಿವಸ ನಷ್ಟವೂ ಇದೆ ಸ್ವಲ್ಪ ಮಟ್ಟಿಗೆ, ವಸ್ತು ಕಳವು ಅಥವಾ ಮಿಸ್ಪ್ಲೇಸ್ ಆಗ್ತಕ್ಕಂಥ ಇಂಥ ಲಕ್ಷಣ ಕೂಡ ಸೂಚಿಸ್ತಾ ಇದೆ. ಹುಷಾರಾಗಿರಿ, ಸಮೃದ್ಧಿಯ ಫಲಗಳನ್ನು ಖಂಡಿತ ಕಾಣ್ತೀರಿ, ಅದರ ಸಂಶಯ ಇಲ್ಲ. ಬುದ್ಧಿಬಲ ಚೆನ್ನಾಗಿರ್ತದೆ, ವಿದ್ಯಾರ್ಥಿಗಳಿಗೂ ಅನುಕೂಲಕರವಾಗಿರ್ತದೆ, ಆತಂಕ ಬೇಡ. ಪ್ರಾರ್ಥನೆಗೆ ಈ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ, ಸುಬ್ರಹ್ಮಣ್ಯ ಸ್ಮರಣೆ ಮಾಡಿ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ಈ ದಿವಸ ಸ್ವಲ್ಪ ವೃತ್ತಿಯಲ್ಲಿ ತೊಡಕಿದೆ, ದಾಂಪತ್ಯ ಜೀವನ ಸ್ವಲ್ಪ ಸಾಮರಸ್ಯ ಕಳ್ಕೊಂಡ್ಬಿಡುತ್ತೆ, ನೀರಸವಾಗುತ್ತೆ, ಅಸಮಾಧಾನ ಇರ್ತದೆ. ವ್ಯಾಪಾರ ವಹಿವಾಟಿನಲ್ಲಿ ಸ್ವಲ್ಪ ಮಂಕಾಗ್ಬಿಡ್ತೀರಾ, ಮೋಸಗಳಾಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹುಷಾರಾಗಿರಬೇಕು, ಹಾಗಂತ ಒಳ್ಳೆಯ ಫಲ ಇಲ್ಲ ಅಂತಲ್ಲ, ಬುದ್ಧಿಬಲದಿಂದ ಇವುಗಳನ್ನೆಲ್ಲ ಹೊರಬರ್ತೀರ. ಈ ಕಷ್ಟದಿಂದ ಹೊರಬರಲಿಕ್ಕೆ ನಿಮಗೆ ಬುದ್ಧಿಬಲವೇ ಸಹಾಯ ಮಾಡುತ್ತೆ. ಗುರು ಚೆನ್ನಾಗಿದ್ದ, ಸೌಖ್ಯ ಇರ್ತದೆ, ಹಿರಿಯರ ಮಾರ್ಗದರ್ಶನ, ಹಿರಿಯರ ಆಶೀರ್ವಾದದಿಂದ ಅನುಕೂಲ ಆಗುತ್ತೆ, ಗಾಬರಿ ಬೇಡ. ಪ್ರಾರ್ಥನೆಗೆ ದಿವಸ ಲಕ್ಷ್ಮೀ ನಾರಾಯಣ ಹೃದಯ ಪಾರಾಯಣ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಚಂದ್ರ ಅಷ್ಟಮದಲ್ಲಿದ್ದಾನೆ, ಹುಷಾರಾಗಿರಬೇಕು. ಹೆಣ್ಮಕ್ಕಳು ಸ್ವಲ್ಪ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಬೇಕು. ಷಷ್ಠದಲ್ಲಿ ಮಾಂದಿ ಇದ್ದಾಗ ಸ್ವಲ್ಪ ವಿರೋಧ, ಸ್ವಲ್ಪ ಪೆಟ್ಟು ಮಾಡ್ಕೊಳ್ಳೋದು, ಸುಟ್ಕೊಳ್ತಕ್ಕಂಥ ಸಾಧ್ಯತೆ. ಕೆಲವೊಮ್ಮೆ ಹೆಣ್ಮಕ್ಳು ಪಾಪ ಅಡುಗೆ ಮನೆಯೆಲ್ಲ ಹಾಗಾಗ್ಬಿಡ್ದು ಕೈ ಸುಟ್ಕೊಂಡ್ಬಿಡ್ತಾರೆ. ಅಂಥದ್ದು ಅಡುಗೆ ಮನೇಲಿ ಅಷ್ಟೇ ಅಲ್ಲ, ಬೇರೆ ಕಡೆಯೂ ವೃತ್ತಿ ಸ್ಥಳದಲ್ಲೂ ಸಾಧ್ಯತೆ ಇದೆ, ಹುಷಾರಾಗಿರಬೇಕು. ಇನ್ನು ರಾಶಾಧಿಪತಿ ಬಲ ಇದೆ, ಧನಸ್ಥಾನವೂ ಚೆನ್ನಾಗಿರ್ತದೆ, ಆತಂಕ ಬೇಡ. ಇನ್ನು ರವಿಯ ಬದಲಾವಣೆ ಕೂಡ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಅದು ಉಚ್ಚ ಸ್ಥಾನದಲ್ಲಿರುವ ರವಿ ನಷ್ಟ ಮಾಡೋದಿಲ್ಲ, ನಷ್ಟವಾಗಿದ್ದನ್ನ ಮತ್ತೆ ಅನುಕೂಲ ಮಾಡಿಕೊಡ್ತಕ್ಕಂಥ ಲಕ್ಷಣ ಸೂಚಿಸ್ತಾ ಇದೆ. ಮಿಶ್ರವಾಗಿದೆ ಈ ದಿವಸ. ಪ್ರಾರ್ಥನೆಗೆ ನೀವು ಈಶ್ವರನ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ, ಸ್ವಲ್ಪ ಸಂಗಾತಿಯ ಆರೋಗ್ಯದಲ್ಲೂ ಕೊಂಚ ವ್ಯತ್ಯಾಸ ಇರ್ತದೆ, ಸ್ವಲ್ಪ ಹುಷಾರು ನೋಡಬೇಕು, ಗಮನಿಸ್ಕೊಳ್ಬೇಕು. ಇನ್ನು ಹೊಟ್ಟೆ ಸಂಬಂಧಿ ಸ್ವಲ್ಪ ಕಿರಿಕಿರಿ ಇರ್ತದೆ, ಉದರ ಬಾಧೆ ನಿಮಗೆ ದಿವಸ. ರವಿಯ ಪರಿವರ್ತನೆ ಒಂದು ಬಲ ತಂದುಕೊಡುತ್ತೆ, ಧೃತಿ ಅಂತೀವಲ್ಲ ಅಂದರೆ ಧೈರ್ಯ, ಸಾಹಸ ಕಾರ್ಯಗಳಲ್ಲಿ ಒಂದು ಏನು ಮುನ್ನುಗ್ಗುವಿಕೆ, ಅದನ್ನು ನಾನು ಮಾಡಿ ಮುಗಿಸ್ತೀನಿ, ಅದನ್ನು ನಾನೇ ಮೊದಲು ಮಾಡಬೇಕು ಅಂತಕ್ಕಂಥ ಒಂದು ಛಲ ಅದು ಬಂದುಬಿಡುತ್ತೆ. ಮತ್ತು ಈ ದಿವಸ ತಂದೆಯಿಂದ ಒಂದು ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಅದನ್ನು ಸ್ವೀಕರಿಸಿ ಅನುಕೂಲ ಆಗುತ್ತೆ. ಪ್ರಾರ್ಥನೆಗೆ ದಿವಸ ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಮನೆ ದೇವರು ಪ್ರಾರ್ಥನೆ ಮಾಡಿಕೊಳ್ಳಿ, ಸೂರ್ಯ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಹಣಕಾಸಿಗೆ ಸಮೃದ್ಧಿ, ತಂದೆಯಿಂದ ಅನುಕೂಲ ಆಗ್ತಕ್ಕಂಥದ್ದು, ಶತ್ರುಗಳು ವಿರೋಧ ಅದು ದೂರ ಆಗಿಬಿಡುತ್ತೆ, ಸಮಾಧಾನ ಸಿಗುತ್ತೆ. ಆದರೆ ಗ್ರಾಮಗಳಲ್ಲಿ ಸ್ವಲ್ಪ ಅಸಮಾಧಾನದ ವಾತಾವರಣ ಇರ್ತದೆ, ಪ್ರಯಾಣದಲ್ಲಿ ಸ್ವಲ್ಪ ತೊಡಕು ಅನ್ನೋದನ್ನು ಸೂಚಿಸ್ತಾ ಇದೆ, ಹುಷಾರಾಗಿರಬೇಕು. ಕಟ್ಟಡ ನಿರ್ಮಾಣ ಅಥವಾ ಜಲ ಸಂಬಂಧಿ ಕೆಲಸ ಮಾಡ್ತಾ ಇರೋರು ಬಹಳ ಜಾಗ್ರತೆಯಿಂದ ಇರಬೇಕು, ಗ್ರಾಮ ದೇವತಾ ದರ್ಶನ ಮಾಡಿ. ಶಾಸ್ತ್ರಿಗಳೇ, ಈ ದಿನದ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷ ಸೌರ ಯುಗಾದಿಯ ವಿಶೇಷತೆಯನ್ನು ತಿಳಿಸಿಕೊಟ್ರಿ. 12 ರಾಶಿಗಳ ಫಲಾಫಲದ ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟಿದ್ದೀರಾ, ಧನ್ಯವಾದ ತಮಗೆ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಎಲ್ಲರಿಗೂ ಶುಭವಾಗಲಿ. ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.